ಮಳೆಯ ಕಫ ಕೆಮ್ಮಿಗೆ ಬೆಸ್ಟ್ ಸೊಲ್ಯೂಷನ್ ಜಸ್ಟ್ 2 ಮಿನಿಟ್ಸ್ ಅಲ್ಲಿ. ಮೊದಲು ಒಂದು ನಿಂಬೆ ಹಣ್ಣನ್ನು ಡೈರೆಕ್ಟ್ ಗ್ಯಾಸ್ ಮೇಲೆ 1-2 ನಿಮಿಷ ಹುರಿಯಿರಿ. ಸ್ವಲ್ಪ ತನಗಾದ ಮೇಲೆ ನಿಂಬೆ ಹಣ್ಣನ್ನು ಹಿಂಡಿ ಅದಕ್ಕೆ 1 ಚಿಟಿಕೆ ಉಪ್ಪು ಮತ್ತು ಸ್ವಲ್ಪ ಜೇನು ಹಾಕಿ ಮಿಕ್ಸ್ ಮಾಡಿ. ಇದನ್ನು ವಾರ್ಮ್ ಇರುವಾಗನೇ ತಗೊಳ್ಳಿ. ಇದರಲ್ಲಿರುವ ನಿಂಬೆ ವಿಟಮಿನ್ ಸಿ ಇಮ್ಯುನಿಟಿ ಹೆಚ್ಚಿಸುತ್ತೆ, ಉಪ್ಪು ಥ್ರೋಟ್ ಇರಿಟೇಷನ್ ಕಡಿಮೆ ಮಾಡುತ್ತೆ, ಹಾಗೆಯೇ ಜೇನು ಕೆಮ್ಮನ್ನು ಶಾಂತಗೊಳಿಸುತ್ತೆ. ಇವಾಗ ಈ ಮಳೆಗೆ ಕಫ ಕೆಮ್ಮು ಬಂದಿರುವ ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ಶೇರ್ ಮಾಡಿ ಮತ್ತೆ ನಂಗೆ ಫಾಲೋ ಮಾಡ್ಲಿಕ್ಕೆ ಮರಿಬೇಡಿ.